ஹாய் எவ்ரிவன், வெல்கம் பேக் டு மை யூடியூப் சேனல். எல்லோருக்கும் இவத்தின ಹೊಸ ಅಪ್ಡೇಟ್ ಕೆಲಮಿಗೆಲ್ಲ ಸ್ವಾಗತ. ಶಕ್ತಿ ಯೋಜನೆಯಲ್ಲಿ ಮಹತ್ವದ ಬದಲಾವಣೆ ಕೊಟ್ಟಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ಎಲ್ಲರೂ ಎಲ್ಲ ಮಹಿಳೆಯರಿಗೆ ಉಚಿತ ಪ್ರಯಾಣ ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಹೊಸ ನಿಯಮವನ್ನು ಕೂಡ ಶಕ್ತಿ ಯೋಜನೆಯಲ್ಲಿ ಮಾನ್ಯ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ಹೊಸದಾಗಿ ಒಂದು ಯೋಜನೆಯನ್ನು ಕೂಡ ರೂಪುಗೊಂಡಿದೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ನಂಬಿಡಿ. ಶಕ್ತಿ ಯೋಜನೆ ಕೂಡ ತಂದಾಯಿತು. ಎಲ್ಲ ಮಹಿಳೆಯರು ಅದನ್ನು ಉಪಯೋಗವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಕೂಡ ತಂದಿದ್ದಾರೆ. ಅಮೌಂಟ್ ಕೂಡ ಹಾಕಿದ್ದಾರೆ 2 ತಿಂಗಳದ್ದು, ಬಟ್ ಡಿಲೇ ಆಗ್ತಾ ಇದೆ. ಅನ್ನ ಭಾಗ್ಯ ಯೋಜನೆ ಎಲ್ಲ ಯೋಜನೆಗಳನ್ನು ಕೂಡ ರೂಪುಗೊಂಡಿದ್ದಾರೆ, ಬಟ್ ಸ್ವಲ್ಪ ಡಿಲೇ ಆಗ್ತಾ ಇದೆ. ಈಗ ಏನಾಗಿತ್ತು ಅಂದರೆ, ಶಕ್ತಿ ಯೋಜನೆಯಲ್ಲಿ ಮೇಜರ್ ಆಗಿ ಶಕ್ತಿ ಯೋಜನೆಯಲ್ಲಿ ಸಾಕಷ್ಟು ಸಮಸ್ಯೆ ಆಗಿತ್ತು. ಕಂಡಕ್ಟರ್ ಮತ್ತು ಮಹಿಳೆಯರ ವಿರುದ್ಧ ಸಾಕಷ್ಟು ವಾಗ್ವಾದ ಜಗಳ ಕೂಡ ಆಗಿತ್ತು. ಇದೀಗ ಅದಕ್ಕೆ ತಾರ್ತಿಕ ಅಂತ್ಯ ಕಂಡಂತೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಏನಂದರೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ, ಅಧಿಕೃತವಾಗಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಏನಂದರೆ ಮೊಬೈಲ್ನಲ್ಲಿ ನೀವು ಎಲ್ಲ ಮಹಿಳೆಯರು ಮೊಬೈಲ್ನಲ್ಲೇ ತಮ್ಮ ಆಧಾರ್ ಕಾರ್ಡ್ ಪ್ರತಿಯನ್ನು ತೋರಿಸಿ ಮೊಬೈಲ್ನಲ್ಲೇ ತೋರಿಸಿ ಅವರು ಉಚಿತವಾಗಿ ಪ್ರಯಾಣ ಮಾಡಬಹುದಿತ್ತು. ಪ್ರಯಾಣ ಮಾಡೋಕ್ಕೆ ಆದೇಶ ಹೊರಡಿಸಿದ್ದಾರೆ. ಈ ಹಿಂದೆ ಒರಿಜಿನಲ್ ಇರಬೇಕು ಇಲ್ಲಾಂದರೆ ಕೂರಿಸೋದಿಲ್ಲ ಅಂತೇಳಿ ಸಾಕಷ್ಟು ಜಗಳ ಕೂಡ ರಂಪಾಟಗಳು ಕೂಡ ನಡೀತಾ ಇತ್ತು. ಎಷ್ಟೋ ಜನ ಕಂಡಕ್ಟರ್ಗಳಿಗೆ ಕೂಡ ಹೊಡೆದಿದ್ದರು ಎಷ್ಟೋ ಮಹಿಳೆಯರು. ಈಗ ಅದಕ್ಕೆ ತಾರ್ತಿಕ ಅಂತ್ಯ ಕಂಡಿದೆ. ಎಲ್ಲ ಮಹಿಳೆಯರು ತಮ್ಮ ಮೊಬೈಲ್ನಲ್ಲೇ ಆಧಾರ್ ಕಾರ್ಡನ್ನು ತೋರಿಸಿ ಟ್ರಾವೆಲನ್ನು ಕೂಡ ಮಾಡಬಹುದು. ಇದು ಇವತ್ತಿನ